ಅಕಾಲಿಕ ಮಳೆಯಿಂದ ರೈತರಿಗೆ ಭಾರಿ ನಷ್ಟ ಆಗಿದ್ದು, ಸುಮಾರು 4 ಲಕ್ಷಕ್ಕೂ ಅಧಿಕ ಮೌಲ್ಯದ ಬೆಳೆ ಹಾನಿಯಾಗಿರುವಂತಹ ಘಟನೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಪಿಲ್ಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಪರಶುರಾಂಪುರ ಹೋಬಳಿಯ ಪಿಲ್ಲಹಳ್ಳಿ ಗ್ರಾಮದ ಸುತ್ತಮುತ್ತ ಬುಧವಾರ ಮತ್ತು ಗುರುವಾರ ರಾತ್ರಿ ಅಕಾಲಿಕವಾಗಿ ಭಾರಿ ಗಾಳಿ ಮಳೆ ಆಗಿದೆ. ಇದರಿಂದಾಗಿ ಪ್ರಗತಿಪರ ರೈತ ಚಿತ್ರಲಿಂಗಪ್ಪ ಅವರ ಜಮೀನಿನಲ್ಲಿ ಸಾವಯವ ಕೃಷಿ ಪದ್ಧತಿಯಲ್ಲಿ ಬೆಳೆದಿದ್ದ ಮಾವು, ನಿಂಬೆ, ತೆಂಗು ಸೇರಿದಂತೆ ಹಲವು ಬೆಳೆಗಳು ಸಂಪೂರ್ಣ ಹಾನಿಗೆ ಒಳಗಾಗಿದೆ. ಆಲಿಕಲ್ಲು ಮಳೆಯ ಪರಿಣಾಮ ಬೆಳೆ ನಷ್ಟ ಆಗಿದ್ದು, ಸಾಲ ಮಾಡಿ ಕೃಷಿ ಮಾಡಿದ್ದ ರೈತ ಈಗ ಸಂಕಷ್ಟಕ್ಕೆ ಸಿಕ್ಕಿದ್ದಾನೆ. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ರೈತ ಚಿತ್ರಲಿಂಗಪ್ಪ, ಒಂದು ರಾತ್ರಿಯಲ್ಲೇ ನಮ್ಮ ಬೆಳೆ ಸಂಪೂರ್ಣವಾಗಿ ಹಾನಿಯಾಗಿದೆ. ಪರಿಸ್ಥಿತಿ ಗಂಭೀರ ಆಗಿದ್ದು, ಸರ್ಕಾರದಿಂದ ತಕ್ಷಣ ಪರಿಹಾರವನ್ನ ಕೊಡಬೇಕು ಅಂತ ಹೇಳಿದರು. 2 ತಿಂಗಳ ಮುಂಚೆ ಕೃಷಿ ಹೊಂಡನ ನಿರ್ಮಾಣ ಮಾಡಲಾಗಿತ್ತು. ಪ್ರಾರಂಭದಲ್ಲಿ ಬಿದ್ದಂತಹ ಮಳೆಗೆ ಈ ಪ್ರಮಾಣದಲ್ಲಿ ನೀರು ಬಂದಿದೆ. ಕೃಷಿ ಹೊಂಡದ ದೃಶ್ಯವನ್ನು ಕೂಡ ನೋಡಬಹುದು. ರೈತ ಏನು ಕೃಷಿ ನಂಬ್ಕೊಂಡಿದ್ದಾನಲ್ಲ, ಆ ನಂಬ್ಕೊಂಡಿಗೆ ತಕ್ಕನಾಗಿ ಏನು ಬೆಳೆ ಬರುತ್ತೆ, ನೀರು ಸಂಗ್ರಹ ಆಗುತ್ತೆ, ಉತ್ತಮವಾದ ಫಸಲನ್ನು ತಗೋಬೋದು, ಅಂತರ್ಜಲ ಮಟ್ಟ ಹೆಚ್ಚಿಸ್ಕೋಬೋದು ಅನ್ನುವಂಥ ದೃಷ್ಟಿಯಿಂದ ಕೃಷಿ ಇಲಾಖೆ ಕೃಷಿ ಹೊಂಡವನ್ನು ಮಾಡಿಕೊಳ್ಳಿ ಅಂತೇಳಿ ಒಂದು ಸಲಹೆ ಮೇರೆಗೆ ಈ ಕೃಷಿ ಹೊಂಡವನ್ನು ನಿರ್ಮಾಣ ಮಾಡಲಾಗಿತ್ತು. ಈ ಪ್ರಾರಂಭದಲ್ಲಿ ಬಿದ್ದಂತಹ ಮಳೆಗೆ ನೋಡಿ ಈ ಪ್ರಮಾಣದ ಕಲ್ಲು ಕಟ್ಟಡವನ್ನು ತುಂಬಿಕೊಂಡು ನೇರವಾಗಿ ಕೃಷಿ ಹೊಂಡಕ್ಕೆ ಹೋಗಿ ಒಂದು ಅರ್ಧ ಭಾಗ ಇತ್ತು. ಇನ್ನಿಂದ ಹೆಚ್ಚು ತಾಪಮಾನ, ಉಷ್ಣ, ಬಿಸಿಲು ಜಾಸ್ತಿ ಇರೋದ್ರಿಂದ ನೀರು ಜಾಸ್ತಿಯ ಭೂಮಿ ಕುಡ್ಕೊಂಡಿದೆ. ಆ ಪ್ರಮಾಣದಲ್ಲಿ ನೀರು ಉಳ್ಕೊಂಡಿದೆ. ಇದನ್ನು ನಿಮಗೆ ದೃಶ್ಯದಲ್ಲಿ ತೋರಿಸಲಿಕ್ಕೆ ನಾನು ಗಮನ ಹರಿಸ್ತಾ ಇದ್ದೀನಿ. ಇದು ಆ ಪಿಲ್ಲಹಳ್ಳಿ ಚಿತ್ರಲಿಂಗಪ್ಪನವರ ಮಾವು, ತೆಂಗು, ಶ್ರೀಗಂಧ, ನಿಂಬೆ, ಇತರೆ ಇನ್ನೂ ಅನೇಕ, ಸಿಲ್ವರು, ಬಾಳೆ, ಹಳಸು, ಇನ್ನೂ ಅನೇಕ ಸುಮಾರು ಒಂದು 100ಕ್ಕಿಂತ ಹೆಚ್ಚು ನೈಸರ್ಗಿಕ ಕೃಷಿ ಮತ್ತು ಅರಣ್ಯ ಕೃಷಿ ಮಾಡಿರ್ತಕ್ಕಂಥ ದೃಶ್ಯವನ್ನು ಕೂಡ ನೀವು ಚಿತ್ರದಲ್ಲೂ ಕೂಡ ನೋಡಬಹುದು. ತಾವು ದಯಮಾಡಿ ಕೃಷಿ ಅಧಿಕಾರಿಗಳು, ಸಂಬಂಧಪಟ್ಟಿರ್ತಕ್ಕಂಥ ದಂಡಾಧಿಕಾರಿಗಳು ಒಮ್ಮೆ ಭೇಟಿ ಕೊಟ್ಟು ಈ ಪರಶುರಾಂಪುರ ಹೋಬಳಿ ಮತ್ತು ಚಳ್ಳಕೆರೆ ತಾಲೂಕಿನಲ್ಲಿ ಏನು ಹಾನಿಯಾಗಿದೆಯಲ್ಲ, ಸಾಕಷ್ಟು ರೈತರು ಹಾನಿಗೆ ಒಳಗಾಗಿದ್ದಾರೆ. ತೋಟಗಾರಿಕೆ ಬೆಳೆಗಳಾಗಿರ್ಬೋದು, ಆಮೇಲೆ ಇತರೆ ಬೆಳೆಗಳಾಗಿರ್ಬೋದು, ಆ ನಷ್ಟಕ್ಕೆ ಒಳಗಾಗಿರ್ತಕ್ಕಂಥ ಪರಿಶೀಲನೆ ಮಾಡಿ ಸರ್ಕಾರದಿಂದ ಸಿಗುವಂತಹ ಪರಿಹಾರವನ್ನು ಕೊಡಿಸ್ಕೊಟ್ಟು ರೈತರ ಹಸಿವನ್ನು, ರೈತರ ಸಮಸ್ಯೆಯನ್ನು ನೀಗಿಸಬೇಕು ಅಂತೇಳಿ ನಾನು ಕಳಕಳಿ ವಿನಂತಿ ಮಾಡ್ತಾಯಿದ್ದೀನಿ. ನ್ಯೂಸ್ ಅಲರ್ಟ್, ನಿಮ್ಮಿಂದ ನಿಮಗಾಗಿ.